ಶತ್ರುಗಳಿಗೂ ಸಹಿತ ಕಣ್ಣೆತ್ತಿ ನೋಡಲು ಧೈರ್ಯವಿಲ್ಲದ ಹಾಗೆ ಪರಿಪಾಲಿಸಿದ ಎದುರಿಲ್ಲದ ರಾಜ್ಯ, ಯುದ್ಧಗಳನ್ನು ಮಾತ್ರವಲ್ಲದೆ ಸಂಪತ್ತನ್ನು ಸಾಹಿತ್ಯವನ್ನು ಪ್ರಜೆಗಳಿಗೆ ಪರಿಚಯ ಮಾಡಿದ ರಾಜ್ಯ, ಸುತ್ತಲೂ ಕಾದುಕೊಂಡು ಕುಳಿತಿರುವ ಸುಲ್ತಾನ್ ನರಿಗಳ ಮಧ್ಯದಲ್ಲಿ ಸಿಂಹದ ಹಾಗೆ ಕರ್ಜಿಸಿದ ಏಕೈಕ ಹಿಂದೂ ರಾಜ್ಯ. ದೇಶವೆಲ್ಲ ಸುಲ್ತಾನರ ಅರಾಜಕತೆಯ ಕತ್ತಲೆಡೆಗೆ ಜಾರಿ ಹೋಗ್ತಾ ಇದ್ರೆ, ಬಂಗಾರ ವಜ್ರ ಸಂಪತ್ತುಗಳ ಮಿಂಚುಗಳಿಂದ ಬೆಳಗಿದ ರಾಜ್ಯ ಅದೇ ವಿಜಯನಗರ ಮಹಾಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯಕ್ಕೆ ಚರಿತ್ರೆಯಲ್ಲಿ ಉಳಿದ ರಾಜ್ಯಗಳಿಗಿಂತ ಬಹಳ ಪ್ರತ್ಯೇಕವಾದ ಸ್ಥಾನವಿದೆ. ಯಾಕಂದ್ರೆ ಅದು ಭಾರತ ದೇಶವನ್ನು ಇಸ್ಲಾಂ ರಾಜ್ಯರು ಆಕ್ರಮಿಸಿಕೊಳ್ಳುವುದಕ್ಕೂ ಮೊದಲೇ ಸ್ಥಾಪಿತವಾದ ಹಿಂದೂ ರಾಜ್ಯವಲ್ಲ. ಇಸ್ಲಾಮರು ಭಾರತ ದೇಶದ ಮೇಲೆ ದಂಡಯಾತ್ರೆ ಮಾಡಿ ನೀತಿ ನಿಯಮಗಳಿಲ್ಲದೆ ಯುದ್ಧಗಳನ್ನು ಮಾಡಿ ರಕ್ತಪಾತಗಳನ್ನು ಸೃಷ್ಟಿಸಿ ಸುಮಾರು ಉತ್ತರ ಭಾರತ ರಾಜ್ಯವನ್ನೆಲ್ಲ ಆಕ್ರಮಿಸಿದ ನಂತರ ಹರಿಹರ ಬುಕ್ಕರಾಯರು ಎಂಬ ಇಬ್ಬರು ಅಣ್ಣ ತಮ್ಮಂದಿರು ತಿರುಗುಬಿದ್ದು ಒಡೆದೋಡಿಸಿ ಸುಲ್ತಾನರ ಕಣ್ಣ ಮುಂದೆಯೇ ಸ್ಥಾಪಿತವಾದ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಭಾರತ ದೇಶದಲ್ಲೆಲ್ಲ ಸುಲ್ತಾನರು ಹೈಂದವ ಸಂಸ್ಕೃತಿಯನ್ನು ನಾಶ ಮಾಡುತ್ತಿದ್ರೆ, ಶ್ರೀಕೃಷ್ಣ ದೇವರಾಯರು ಮಾತ್ರ ತಿರುಪತಿ ದೇವಾಲಯಗಳಂತಹ ಎಷ್ಟೋ ದೇವಾಲಯಗಳಿಗೆ ದಾನ ಮಾಡಿ ಗೋಪುರಗಳನ್ನು ನಿರ್ಮಿಸಿ ಅವುಗಳ ವೈಭವವನ್ನು ಹೆಚ್ಚಿಸಿದ್ದಾನೆ. ಸುಲ್ತಾನರು ಸಂಪತ್ತನ್ನೆಲ್ಲ ದೋಚಿಕೊಳ್ತಾ ಇದ್ರೆ, ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ವಜ್ರಗಳನ್ನು ರಾಶಿಗಳಾಗಿ ಹಾಕಿ ಮಾರುತ್ತಿದ್ದರು. ಇಂತಹ ಬುದ್ಧಿ ಮತ್ತು ವೀರತ್ವವನ್ನು ಹೊಂದಿರುವ ರಾಜರು ಸುಮಾರು 400 ವರ್ಷಗಳ ಕಾಲ ಆಳಿದ ವಿಜಯನಗರ ಸಾಮ್ರಾಜ್ಯ ಒಂದೇ ಸಲ ಪತನವಾಗುವುದಕ್ಕೆ ಕಾರಣವೇನು? ಶತ್ರುಗಳಿಗಿಂತ ಹೆಚ್ಚು ಸೈನ್ಯವಿದ್ದರೂ ಕೂಡ ರಾಮರಾಯರ ಸೈನ್ಯ ಯಾಕೆ ಯುದ್ಧದಲ್ಲಿ ಸೋತು ಹೋಯಿತು? ಅಪರ ಮೇಧಾವಿಯಾದ ರಾಮರಾಯರ ಬುದ್ಧಿ ಆ ಒಂದು ದಿನ ಮಾತ್ರ ಯಾಕೆ ಕೆಲಸ ಮಾಡಲಿಲ್ಲ? 400 ವರ್ಷಗಳ ಇತಿಹಾಸವಿರುವ ವಿಜಯನಗರ ಸಾಮ್ರಾಜ್ಯ ಪತನಕ್ಕೆ ಕಾರಣವಾದ ಆ ಸಣ್ಣ ತಪ್ಪು ಏನು ಎಂದು ಗೊತ್ತಾದ್ರೆ ನೀವು ಖಂಡಿತ ಅಚ್ಚರಿಯಾಗ್ತೀರಾ. ಸೊಲ್ಲೇಟ್ಯಾಕೆ ಲೆಟ್ ಅಸ್ ಸ್ಟಾರ್ಟ್ ಔಟ್ ಟುಡೇಸ್ ಎಪಿಸೋಡ್. ಶ್ರೀಕೃಷ್ಣ ದೇವರಾಯರ ಆಳ್ವಿಕೆ ವಿಜಯನಗರ ಚರಿತ್ರೆಯಲ್ಲಿ ಸ್ವರ್ಣಯುಗವೆಂದು ಕರೆಯುತ್ತಾರೆ. ದಕ್ಷಿಣ ಭಾರತದ ಮೇಲೆ ಕಣ್ಣು ಹಾಕಿದ ಯಾವೊಬ್ಬ ಸುಲ್ತಾನನನ್ನೂ ಬಿಡದೆ ಯುದ್ಧದಲ್ಲಿ ಸೋಲಿಸಿ ವಿಜಯನಗರ ಸಿಂಹಾಸನವನ್ನು ಯಾರಿಗೂ ಊಹಿಸಲಾಗದಷ್ಟು ಎತ್ತರಕ್ಕೆ ಬೆಳೆಸಿದ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯ. ಇವರ ಆಳ್ವಿಕೆಯಲ್ಲಿ ದಕ್ಷಿಣ ಭಾರತದ ಸುಲ್ತಾನರ ಬಲ ಕಡಿಮೆಯಾಗಿ 5 ಭಾಗಗಳಾಗಿ ಸೀಳಿ ಹೋಗಿ ಅವರಲ್ಲಿ ಅವರೇ ಯುದ್ಧಗಳನ್ನು ಮಾಡಿಕೊಳ್ತಾ ಇದ್ರು. 1529 ಶ್ರೀಕೃಷ್ಣ ದೇವರಾಯರ ತಮ್ಮನಾದ ಅಚ್ಯುತ ದೇವರಾಯನಿಗೆ ರಾಜ್ಯಾಧಿಕಾರ ಸಿಗುತ್ತದೆ. 1542 ಅಚ್ಯುತ ದೇವರಾಯನ ಅಳಿಯ ಸದಾಶಿವರಾಯರು ವಿಜಯನಗರಕ್ಕೆ ರಾಜನಾಗುತ್ತಾರೆ. ಚಿಕ್ಕವನಾದ ಸದಾಶಿವರಾಯ ಹೆಸರಿಗಷ್ಟೇ ರಾಜ, ಆದರೆ ಅಧಿಕಾರವೆಲ್ಲ ಒಬ್ಬ ರಾಜರ ಕೈಯಲ್ಲೇ ಇತ್ತು. ಅವರೇ ಅಳಿಯ ರಾಮರಾಯರು. ರಾಮರಾಯ ತೆಲುಗು ಕುಟುಂಬದಿಂದ ಬಂದ ಅತಿ ಮೇಧಾವಿ. ಶ್ರೀಕೃಷ್ಣ ದೇವರಾಯರ ಮಗಳನ್ನು ಮದುವೆ ಮಾಡಿಕೊಂಡಾಗಿನಿಂದ ಈತನಿಗೆ ಅಳಿಯ ರಾಮರಾಯ ಎಂದು ಹೆಸರು ಬಂದಿತ್ತು. ಕೇವಲ 3 ವರ್ಷಗಳಲ್ಲಿ ರಾಜನಾದ ಸದಾಶಿವನನ್ನು ತಪ್ಪಿಸಿ ತನ್ನನ್ನು ತಾನೇ ರಾಜನೆಂದು ಪ್ರಕಟಿಸಿಕೊಳ್ಳುತ್ತಾನೆ. ರಾಮರಾಯ ಅದ್ಭುತವಾದ ಚತುರತೆಯನ್ನು ಹೊಂದಿರುವವನು. ಬೇರೆ ಬೇರೆಯಾಗಿರುವ 5 ಇಸ್ಲಾಂ ರಾಜ್ಯದ ರಾಜರುಗಳು ಒಬ್ಬರ ಮೇಲೊಬ್ಬರು ಯುದ್ಧಗಳನ್ನು ಮಾಡಿಕೊಳ್ಳುತ್ತಿರುವ ಒಂದೊಂದು ಸಲ ಒಬ್ಬೊಬ್ಬ ಇಸ್ಲಾಂ ರಾಜನಿಗೆ ಸಹಾಯ ಮಾಡಿ ಅವರಿಂದ ಕೆಲವು ರಾಜ್ಯಗಳನ್ನು ಬಹುಮಾನಗಳಾಗಿ ಪಡೆದು ವಿಜಯನಗರ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಂಡು ರಾಜ್ಯವನ್ನು ವಿಸ್ತರಿಸುತ್ತಿದ್ದನು. ಅಹಮದಾಬಾದ್ ನಿಜಾಮರು, ಗೋಲ್ಕೊಂಡ ಕುತುಬ್ಶಾಹಿಗಳು, ಬಿಜಾಪುರ್ ಆದಿಲ್ ಶಾ ಮತ್ತು ಬೀದರ್ ಬಾರಿಜ್ ಶಾರ ಮೇಲೆ ಯುದ್ಧವನ್ನು ಪ್ರಕಟಿಸಿದಾಗ ರಾಮರಾಯ ಅಹಮದಾಬಾದ್ ನಿಜಾಮರಿಗೆ ಯುದ್ಧದಲ್ಲಿ ಸಹಾಯ ಮಾಡಿ ರಾಯಚೂರು ದುರ್ಗವನ್ನು ಬಹುಮತಿಯಾಗಿ ಪಡೆಯುತ್ತಾನೆ. ಬೀದರ್ ಮತ್ತು ಬಿಜಾಪುರ್ ರಾಜ್ಯಗಳು ಅಹಮದಾಬಾದ್ ನಗರದ ಮೇಲೆ ಯುದ್ಧಕ್ಕೆ ಬಂದಾಗ ಅಹಮದಾಬಾದ್ ನಿಜಾಮರಿಗೆ ಸಹಾಯ ಮಾಡಿ ಕಲ್ಯಾಣಿ ಕೋಟೆಯನ್ನು ಸ್ವಂತ ಮಾಡಿಕೊಳ್ಳುತ್ತಾನೆ. ಈ ಕ್ರಮದಲ್ಲಿ ಇಸ್ಲಾಂ ರಾಜರ ನಂಬಿಕೆಯನ್ನು ಕಳೆದುಕೊಳ್ಳದ ಹಾಗೆ ಇರುವುದಕ್ಕೆ ಜಿಲಾನಿ ಸೋದರರು ಎಂದು ಕರೆಯುವ 2 ಮುಸ್ಲಿಂ ಸೋದರರನ್ನು ತನ್ನ ಸೈನ್ಯದ ಸ್ವಲ್ಪ ಭಾಗಕ್ಕೆ ಅಧಿಕಾರವನ್ನು ಕೊಡುತ್ತಾನೆ. ವಿಜಯನಗರದಲ್ಲಿ ಬಹಳ ಜನಕ್ಕೆ ಇಸ್ಲಾಂ ರಾಜರಿಗೆ ಸಹಾಯ ಮಾಡುತ್ತಿದ್ದಾನೆ ಎಂದು ರಾಮರಾಯರ ಮೇಲೆ ಕೋಪವಿತ್ತು. ಆದರೆ ರಾಮರಾಯರ ಚತುರತೆ ಅವರಿಗೆ ಗೊತ್ತಾಗಲೇ ಇಲ್ಲ. ಒಬ್ಬ ಇಸ್ಲಾಂ ರಾಜರ ಮೇಲೆ ಯುದ್ಧವನ್ನು ಘೋಷಿಸಿದರೆ ಸಾಕು, ಎಲ್ಲ ಇಸ್ಲಾಂ ರಾಜ್ಯಗಳು ಒಂದಾಗುತ್ತವೆ ಎಂದು ರಾಮರಾಯನಿಗೆ ಗೊತ್ತು. ಅದಕ್ಕಾಗಿಯೇ ತನ್ನ ಸೈನ್ಯದಿಂದ ಒಬ್ಬ ಸೈನಿಕನನ್ನು ಕಳೆದುಕೊಳ್ಳದೆ ಯುದ್ಧದಲ್ಲಿ ಸಹಾಯ ಮಾಡುತ್ತಾ ರಾಜ್ಯಗಳನ್ನು ಬಹುಮತಿಯಾಗಿ ಪಡೆಯುತ್ತಾ ಆ 5 ಇಸ್ಲಾಂ ರಾಜ್ಯಗಳು ಅವರ ಮೇಲೆ ಅವರೇ ಯುದ್ಧಗಳನ್ನು ಮಾಡಿಕೊಳ್ಳುತ್ತಾ ಅವರ ಸೈನ್ಯವನ್ನು ಸಂಪತ್ತನ್ನು ಅವರೇ ನಾಶ ಮಾಡಿಕೊಳ್ಳುವ ಹಾಗೆ ಕೊನೆಗೆ ಉಳಿದ 1 ಬಲಹೀನವಾದ ಇಸ್ಲಾಂ ರಾಜ್ಯವನ್ನು ಹೊಡೆದೋಡಿಸಿ ದಕ್ಕನ್ ಸುಲ್ತಾನರ ಕಥೆಯನ್ನು ಪೂರ್ತಿಯಾಗಿ ಅಂತ್ಯಗೊಳಿಸುವ ಹಾಗೆ ಅದ್ಭುತವಾದ ಪ್ಲಾನ್ ಮಾಡಿಕೊಂಡಿದ್ದನು. ಆದರೆ ಎಷ್ಟು ದೊಡ್ಡ ಪ್ಲಾನ್ ಆದರೂ ಕೂಡ ನಾಶವಾಗೋಕೆ ಒಂದು ಸಣ್ಣ ತಪ್ಪು ಸಾಕು. ಇಸ್ಲಾಂ ರಾಜರಿಗೆ 20 ವರ್ಷಗಳಿಂದ ಬರದ ಆಲೋಚನೆ ಆಗ ಬರುತ್ತೆ. 5 ಇಸ್ಲಾಂ ರಾಜರು ಒಂದುಗೂಡದಿರುವುದರಿಂದಲೇ ಇವತ್ತು ಈ ರೀತಿ ರಾಮರಾಯ ನಮ್ಮನ್ನು ಬಳಸಿಕೊಳ್ಳುತ್ತಿದ್ದಾನೆ. ನಾವೆಲ್ಲರೂ ಸೇರಿ ಒಂದಾದರೆ ಯುದ್ಧದಲ್ಲಿ ರಾಮರಾಯನನ್ನು ಸೋಲಿಸಬಹುದು. ಸಂಪದ್ಭರಿತವಾದ ವಿಜಯನಗರ ನಮ್ಮ ಕೈಗೆ ಬರುತ್ತೆ ಎಂದು ಆ 5 ಇಸ್ಲಾಂ ರಾಜ್ಯಗಳು ಒಂದಾಗುತ್ತವೆ. ಅವರ ಸೈನ್ಯವನ್ನು ಒಂದುಗೂಡಿಸಿ ರಾಮರಾಯನ ಜೊತೆ ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ಆದರೆ ರಾಮರಾಯ ಹಾಕಿದ ಪ್ಲಾನ್
ಆಗಲೇ ಅರ್ಧದವರೆಗೆ ಕೆಲಸ ಮಾಡಿತು. ಐದು ರಾಜ್ಯಗಳ ಸೈನ್ಯ ಎಲ್ಲವೂ ಸೇರಿ 80,000 ಸೈನಿಕರು 30,000 ಅಶ್ವದಳ 12 ಫಿರಂಗಿಗಳು ಇದ್ದವು. ಅದೇ ರಾಮರಾಯರ ಒಬ್ಬರ ಸೈನ್ಯವೇ 140,000 ಸೈನಿಕರು 10,000 ಅಶ್ವದಳ 100ಕ್ಕೂ ಜಾಸ್ತಿ ಮದವೀರಿರುವ ಆನೆಗಳು. ಗೆಲುವು ವಿಜಯನಗರದ್ದೇ ಎಂದು ಎಲ್ಲರ ಜೊತೆಗೆ ಡಕ್ಕನ್ ಸುಲ್ತಾನರು ಕೂಡ ಅಂದುಕೊಂಡಿದ್ರು. ಆದರೆ ಅವರು ಹೇಗಾದರೂ ಮಾಡಿ ರಾಮರಾಯನನ್ನು ಸೋಲಿಸಬೇಕೆಂದು ಯುದ್ಧಕ್ಕೆ ಸಿದ್ಧರಾಗುತ್ತಾರೆ. ರಾಮರಾಯ ಕೂಡ ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ತಲೆಮಾರುಗಳಿಂದ ಬರುವ ರಾಜಕಟ್ಕವನ್ನು ಯಾರಂದ್ರೆ ಅವರು ಮುಟ್ಟಿಕೊಳ್ಳುವುದಕ್ಕೆ ಅಧಿಕಾರ ಇರಲ್ಲ. ಕೇವಲ ರಾಜನ ಪರಮ ಆಂತರಂಗಿಕರು ಮಾತ್ರವೇ ರಾಜನಿಗೆ ವೀರಕಟ್ಕವನ್ನು ಕೊಟ್ಟು ಯುದ್ಧಕ್ಕೆ ಸಿದ್ಧ ಮಾಡಬೇಕು. ಸರಿಯಾಗಿ ಯುದ್ಧಕ್ಕೆ ಮೊದಲು ಮೊಟ್ಟ ಮೊದಲು ವಿಜಯನಗರ ಯುದ್ಧ ಚರಿತ್ರೆಯಲ್ಲಿ ಎಂದೂ ನಡೆದ ಒಂದು ದೊಡ್ಡ ಅಪಚಾರವಾಗುತ್ತೆ. ಅರ್ಹತೆ ಇಲ್ಲದ ಒಬ್ಬ ವ್ಯಕ್ತಿ ರಾಜಕಟ್ಕವನ್ನು ಮುಟ್ಟಿಕೊಳ್ಳುತ್ತಾನೆ. ರಾಜ್ಯದ ದೊಡ್ಡವರೆಲ್ಲರೂ ವಿಜಯನಗರ ಸೋತು ಹೋಗುತ್ತೆ ಎಂದು ಭಯಬೀಳುತ್ತಾರೆ. ಇದರ ಬಗ್ಗೆ ರಾಮರಾಯನಿಗೆ ಯಾರೂ ಹೇಳುವುದಿಲ್ಲ. ಯುದ್ಧ ಪ್ರಾರಂಭವಾಯಿತು. ಎರಡೂ ಸೈನ್ಯಗಳು ಹೋರಾಹೋರಿಯಾಗಿ ಹೋರಾಡುತ್ತಿವೆ. ಆದರೆ ದಿನ ಕಳೆದಂತೆ ರಾಮರಾಯರದ್ದೇ ಮೇಲುಗೈ. ಗೆಲುವು ರಾಮರಾಯನದ್ದೇ ಎಂದು ಎಲ್ಲರಿಗೂ ಅರ್ಥವಾಗುತ್ತೆ. ಕರೆಕ್ಟಾಗಿ ಇಂತಹ ಮುಖ್ಯವಾದ ಸಮಯದಲ್ಲಿ ರಾಮರಾಯ ಅಧಿಪತಿಗಳಾಗಿ ನೇಮಿಸಿದ ಜಿಲಾನಿ ಸೋದರರು ಸುಲ್ತಾನ್ ಸೈನ್ಯದಲ್ಲಿ ಸೇರಿಬಿಡುತ್ತಾರೆ. ರಾಮರಾಯನ ಸೈನಿಕರ ಮೇಲೆ ದಂಡೆತ್ತಿ ಬರುತ್ತಾರೆ. ಜಿಲಾನಿ ಸೋದರರ ಈ ಮೋಸವನ್ನು ರಾಮರಾಯ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇನ್ನೇನು ಗೆಲುವು ವಿಜಯನಗರದ್ದೇ ಎಂಬ ಸಮಯದಲ್ಲಿ ಜಿಲಾನಿ ಸೋದರರ ಮೋಸದಿಂದ ಕೈಗೆ ಬಂದ ಗೆಲುವು ಜಾರಿ ಹೋಯಿತು. ಆದರೆ ರಾಮರಾಯ ಹಿಂಜರಿಯಲಿಲ್ಲ. ಜಿಲಾನಿ ಸೋದರರ ಸೈನ್ಯ ಇಲ್ಲದಿದ್ದರೂ ಉಳಿದ ಸೈನ್ಯದಿಂದ ಯುದ್ಧವನ್ನು ಗೆದ್ದು ಸುಲ್ತಾನರನ್ನು ಹೊಡೆದೋಡಿಸುವ ಅವಕಾಶ ಇನ್ನೂ ರಾಮರಾಯನಿಗೆ ಇದೆ. ವಿಜಯನಗರ ಚರಿತ್ರೆಯಲ್ಲಿ ಅತ್ಯಂತ ಉತ್ಕಂಠದಿಂದ ಸಾಗುತ್ತಿರುವ ಯುದ್ಧವಿದು. ಗೆಲುವು ವಿಜಯನಗರಕ್ಕೆ ಅನುಕೂಲವಾಗಿರುವ ವಿಷಯವನ್ನು ಗಮನಿಸಿ ಹೇಗಾದರೂ ಮಾಡಿ ರಾಮರಾಯನನ್ನು ಸೋಲಿಸಬೇಕೆಂದು ಸುಲ್ತಾನರು ಒಂದು ಪ್ಲ್ಯಾನ್ ಮಾಡ್ತಾರೆ. ಕೃಷ್ಣಾ ನದಿಯ ತೀರದ ಒಂದು ಕಡೆ ಸುಲ್ತಾನರ ಸೈನ್ಯ, ಇನ್ನೊಂದು ಕಡೆ ರಾಮರಾಯನ ಸೈನ್ಯ ಬೆಳಗಾದರೆ ಸಾಕು, ಯುದ್ಧ ಮಾಡಲು ಸಿದ್ಧರಾಗಿದ್ದಾರೆ. ಆದರೆ ಮಧ್ಯರಾತ್ರಿಯ ಸಮಯದಲ್ಲಿ ಸುಲ್ತಾನರ ಸೈನ್ಯ ನದಿಯ ಈಶಾನ್ಯ ದಿಕ್ಕಿಗೆ ಹೋಗುತ್ತಿರುವುದನ್ನು ರಾಮರಾಯ ಗಮನಿಸುತ್ತಾನೆ. ಸುಮಾರು 80% ಸೈನ್ಯವನ್ನು ರಾಮರಾಯ ಈಶಾನ್ಯ ದಿಕ್ಕಿಗೆ ಕಳಿಸಿಬಿಡುತ್ತಾನೆ. ಅಪರ ಮೇಧಾವಿ ಬುದ್ಧಿಶಕ್ತಿಯನ್ನು ಹೊಂದಿರುವ ರಾಮರಾಯ ಮಾಡಿದ ಈ ಒಂದೇ ತಪ್ಪು 400 ವರ್ಷಗಳ ವಿಜಯನಗರ ಸಾಮ್ರಾಜ್ಯವನ್ನು ನಾಶ ಮಾಡಿತು. ಆ್ಯಕ್ಚುಲಿ ಈಶಾನ್ಯ ದಿಕ್ಕಿಗೆ ಹೋಗಿರುವ ಸೈನ್ಯ ಸುಲ್ತಾನರ ಸೈನ್ಯವಲ್ಲ. ರಾತ್ರಿಯ ರಾತ್ರಿ 100 ಎತ್ತಿನ ಗಾಡಿಗಳನ್ನು ತಂದು ಒಂದೊಂದು ಗಾಡಿಗೆ 8 ದೀಪಗಳನ್ನು ಕಟ್ಟಿ ಅವುಗಳನ್ನು ಈಶಾನ್ಯ ದಿಕ್ಕಿಗೆ ಕಳಿಸಿಬಿಡುತ್ತಾರೆ ಸುಲ್ತಾನರು. ದೀಪಗಳನ್ನು ಕಟ್ಟಿದ ಆ ಎತ್ತಿನ ಗಾಡಿಗಳನ್ನು ದೂರದಿಂದ ನೋಡಿದ ರಾಮರಾಯ ಸುಲ್ತಾನರ ಸೈನಿಕರೇ ಹೋಗುತ್ತಿದ್ದಾರೆ ಎಂದು ಭ್ರಮೆ ಪಡುತ್ತಾನೆ. ಇನ್ನೇನು ಬೆಳಗಾಯಿತು. ಈಶಾನ್ಯ ದಿಕ್ಕಿನಲ್ಲಿರುವ ರಾಮರಾಯರ 80% ಸೈನ್ಯ ಶತ್ರುಗಳಿಗಾಗಿ ಕಾಯುತ್ತಿದೆ. ಆದರೆ ಯಾರೂ ಬರಲಿಲ್ಲ. ಒಂದೇ ಸಲ ಸುಲ್ತಾನರ ಸೈನ್ಯವೆಲ್ಲ 20% ಸೈನ್ಯದ ಜೊತೆ ಇರುವ ರಾಮರಾಯನ ಮೇಲೆ ದಂಡೆತ್ತಿ ಬರುತ್ತಾರೆ. ಸೈನ್ಯವಿಲ್ಲ, ಇರುವ ಸ್ವಲ್ಪ ಸೈನ್ಯವನ್ನು ಕೂಡ ಸುಲ್ತಾನರು ನಾಶ ಮಾಡುತ್ತಿದ್ದಾರೆ. ಈಶಾನ್ಯ ದಿಕ್ಕಿನಲ್ಲಿರುವ ಸೈನ್ಯ ವಿಷಯ ತಿಳಿದುಕೊಂಡು ಬರುವಷ್ಟರಲ್ಲಿ ರಾಮರಾಯರ ಆನೆಗೆ ವಿಷ ಕೊಡುತ್ತಾರೆ. ಇದರಿಂದ ಮದವೇರಿದ ಆನೆ ರಾಮರಾಯನನ್ನು ಕೆಳಗೆ ಬೀಳಿಸುತ್ತೆ. ವಿಜಯನಗರ ಸಾಮ್ರಾಜ್ಯಾಧಿನೇತ ಹಳೆಯ ರಾಮರಾಯ ಸುಲ್ತಾನರ ಕೈಗೆ ಸಿಗುತ್ತಾನೆ. ಸುಲ್ತಾನ್ ಹುಸೇನ್ ರಾಮರಾಯನ ತಲೆಯನ್ನು ಕಡಿದು ರಾಕ್ಷಸಾನಂದದಿಂದ ಮೇಲಕ್ಕೆತ್ತಿ ಹಿಡಿಯುತ್ತಾನೆ. ಶತ್ರು ದುರ್ಬೇಜ್ಯವಾದ ವಿಜಯನಗರ ಸಾಮ್ರಾಜ್ಯದ ಜಂಡ ಮೊಟ್ಟ ಮೊದಲ ಬಾರಿ ಮತ್ತು ಕಟ್ಟ ಕಡೆಯ ಬಾರಿ ಕೆಳಗೆ ಇಳಿಯಿತು. ರಾಜಕಟ್ಕವನ್ನು ಅರ್ಹತೆ ಇಲ್ಲದವನು ಮುಟ್ಟಿಕೊಳ್ಳುವುದರಿಂದಲೇ ಗೆಲ್ಲಬೇಕಾಗಿರುವ ಯುದ್ಧ ಕೂಡ ಸೋತು ಹೋದೆವು ಎಂದು ರಾಜ್ಯದಲ್ಲಿರುವ ದೊಡ್ಡವರು ಕಣ್ಣೀರಿಟ್ಟರು. ರಾಮರಾಯನನ್ನು ಸೋಲಿಸಿದ ಸುಲ್ತಾನರಿಗೆ ವಿಜಯನಗರ ಸಾಮ್ರಾಜ್ಯವನ್ನೆಲ್ಲ ಹಂಚಿಕೊಳ್ಳಲು ಮತ್ತು ನಾಶ ಮಾಡಲು ಸುಮಾರು 6 ಹಿಡಿಯಿತು. ಇಲ್ಲೇ ಗೊತ್ತಾಗುತ್ತೆ ವಿಜಯನಗರ ಸಾಮ್ರಾಜ್ಯ ಎಷ್ಟು ವಿಶಾಲವಾದದ್ದು ಎಂದು. ಅಳಿಯ ರಾಮರಾಯನಂತಹ ವೀರ ಮೇಧಾವಿಯನ್ನೇ ಸಾಯಿಸಿದ್ದೇವೆ ಎಂದು ಪ್ರಜೆಗಳನ್ನು ಭಯಪಡಿಸಲು ಕೊಳೆತು ಹೋಗದ ಹಾಗೆ ರಸಾಯನಗಳನ್ನು ಹಚ್ಚಿ ರಾಮರಾಯನ ತಲೆಯನ್ನು ಕೆಲವು ವರ್ಷಗಳವರೆಗೆ ಕೋಟೆಯ ಹೊಸ್ತಿಲಿಗೆ ಕಟ್ಟಿದ್ದರು. ಹೀಗೆ ಸುಲ್ತಾನರು ಆಡಿದ ಒಂದು ಸಣ್ಣ ನಾಟಕಕ್ಕೆ ಮಾರು ಹೋಗಿರುವುದರಿಂದ ಒಂದು ದೊಡ್ಡ ಮಹಾ ಸಾಮ್ರಾಜ್ಯವೇ ನಾಶವಾಯಿತು. ಸೊ ಇದು ಫ್ರೆಂಡ್ಸ್, 400 ವರ್ಷಗಳವರೆಗೆ ಎದುರಿಲ್ಲದೆ ಆಳ್ವಿಕೆ ನಡೆಸಿದ ವಿಜಯನಗರ ಸಾಮ್ರಾಜ್ಯದ ಕೊನೆಯ ಯುದ್ಧ. ಚರಿತ್ರೆಯಲ್ಲಿ ನಿಮಗೆ ಇಷ್ಟವಾದ ರಾಜ್ಯ ಯಾವುದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅನಿಸಿದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ. ವಿಜಯನಗರ ಸಾಮ್ರಾಜ್ಯದ ಈ ಅದ್ಭುತವಾದ ವಿಷಯದ ಬಗ್ಗೆ ನಿಮಗೆ ತಿಳಿದವರಿಗೆ ತಿಳಿಯದಿದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಂತಹ ವಿಡಿಯೋಗಳು ಈ ಚಾನಲ್ನಲ್ಲಿ ಬರ್ತಾನೇ ಇರುತ್ತವೆ. ಎಲ್ಲೂ ಹುಡುಕೋಬಾರ್ದು ಅಂದ್ಕೊಂಡ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.